ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂತ ಶಾಸಕರಿಗೆ ತರಾಟೆಗೆ ತೆಗೆದುಕೊಂಡಿದ್ದನ್ನ ನಾವೆಲ್ಲ ನೋಡಿದ್ವಿ ವೀಕ್ಷಕರೇ. ಆದ್ರೆ ಇಲ್ನೋಡಿ, ಹನೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕಾರಿನ ಮೇಲೆ ಗ್ರಾಮಸ್ಥರು ಕಲ್ಲು ತೂರಾಟ ನಡೆಸಿರುವಂತಹ ಘಟನೆ ನಡೆದಿದೆ. ಅಭಿವೃದ್ಧಿ ಮಾಡದೆ ಈಗ ಬಂದಿದ್ದೀರಾ ಅಂತ ಕಾಂಗ್ರೆಸ್ ಶಾಸಕರಿಗೆ ಗ್ರಾಮಸ್ಥರು ಪ್ರಶ್ನಿಸುತ್ತಿದ್ದಾರೆ. ಈ ವೇಳೆ ಶಾಸಕ ನರೇಂದ್ರ ಬೆಂಬಲಿಗರಿಂದ ಗ್ರಾಮಸ್ಥರಿಂದ ಹಲ್ಲೆಗೆ ಯತ್ನ ಕೂಡ ನಡೆದಿದೆ ಅನ್ನುವಂತಹ ಮಾಹಿತಿ. ಆಗ ಕುಪಿತಗೊಂಡ ಕೌದಳ್ಳಿ ಗ್ರಾಮಸ್ಥರಿಂದ ಶಾಸಕರ ಬೆಂಬಲಿಗರ ಮೇಲೆ ಕಲ್ಲು ತೂರಾಟವನ್ನ ನಡೆಸಲಾಗಿದೆ. ಓಕೆ, ಈ ಕುರಿತಂತೆ ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರೋಹಿತ್. ರೋಹಿತ್, ಸಾಮಾನ್ಯವಾಗಿ ಗಲಾಟೆ ಆಗೋದನ್ನ ನಾವು ನೋಡಿದ್ದೀವಿ, ಆದ್ರೆ ಕಲ್ಲು ತೂರಾಟದ ಮಟ್ಟಿಗೆ ಹೋಯ್ತಾ ಇದು ಯಾತಕ್ಕಿದು, ಏನ್ ಎಕ್ಸಾಕ್ಟ್ಲಿ ಕಾರಣ? ಸಭಾ ಏನಂತಾರೆ, ಹನೂರಿನ ವ್ಯಾಪ್ತಿಯಲ್ಲಿ ಕಳೆದ 5 ವರ್ಷದಿಂದ ನೀವು ಯಾವುದೇ ರೀತಿ ಅಭಿವೃದ್ಧಿ ಮಾಡಿಲ್ಲ ಗ್ರಾಮಕ್ಕೆ. ಆದ್ರೆ ಇದು ಎಲೆಕ್ಷನ್ ಟೈಮ್ ಬಂದಾಗ ಮಾತ್ರ ಬರ್ತೀವಿ, ನೋಡಿದಂತೆ ಯಾವ ರೀತಿ ಬರಲ್ಲ. ಹೀಗಾಗಿ ಇವಾಗ ಯಾಕೆ ಬಂದಿದ್ದೀರಾ ಮತ ಕೇಳಕ್ಕೆ ಅನ್ನೋದು, ಗ್ರಾಮಸ್ಥರು ಅಂದ್ರೆ ನರೇಂದ್ರ ಅವರು ಕಳೆದ 1 ವಾರದಿಂದ ಪ್ರಚಾರ ಮಾಡ್ತಾ ಇದಾರೆ. 1 ವಾರದಿಂದಲೂ ಕೂಡ ಇದೇ ದರ್ಶನ ಅವ್ರಿಗೆ ಆಗ್ತಾ ಇರೋಂಥದ್ದು. ಪ್ರತಿ ಗ್ರಾಮಕ್ಕೆ ಹೋದಾಗ್ಲೂ ಕೂಡ ಅಲ್ಲಿನ ಗ್ರಾಮಸ್ಥರು ಗೆರಾವಾಕಿ ಯಾಕೆ ಬರ್ತಾ ಇದ್ರ ಅನ್ನೋ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ. ಅದ್ರ ನಿನ್ನೆನೂ ಕೂಡ ನನ್ನ ಕೌದಳ್ಳಿ ಗ್ರಾಮಸ್ಥರು ಯಾಕೆ ಬಂದಿದ್ದೀರಿ ಅನ್ನೋ ಪ್ರಶ್ನೆಗಳು ಕೇಳಿದ್ರು. ಇದಾದ ಬಳಿಕ ಏನು ಸತತ 1 ವಾರಗಳ ಬಳಿಕ ಎಲ್ಲಾ ಗ್ರಾಮಸ್ಥರು ಇದೇ ಹೇಳ್ತಾರೆ ಅನ್ನೋ ಕಾರಣಕ್ಕಾಗಿ ಅಲ್ಲಿನ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರ ಮೇಲೆ ಹಲ್ಲೆಗೆ ಮುಂದಾಗ್ತಾರೆ. ಇದರಿಂದ ಕುಪ್ಪಿತಗೊಂಡ ಗ್ರಾಮಸ್ಥರು, ನೀವು ಅಭಿವೃದ್ಧಿ ಮಾಡಕ್ ನಿಮ್ಗೆ ಲಾಯಕ್ಕಿಲ್ಲ, ಅದ್ರ ನಮ್ಮ ಮೇಲೆ ಹಲ್ಲೆ ಮಾಡಕ್ ಬರ್ತೀರಾ, ದೌರ್ಜನ್ಯ ಮಾಡ್ತೀರಾ ಅಂದ್ಬಿಟ್ಟು ಹೇಳಿ ಅವ್ರ ಮೇಲೆ ಕಲ್ಲು ತೂರಾಟ ಮಾಡುವಂಥದ್ದು. ಸಭಾ, ಮೊದಲು ಕಾಂಗ್ರೆಸ್ ಕಾರ್ಯಕರ್ತರು ಗ್ರಾಮಸ್ಥರ ಮೇಲೆ ಹಲ್ಲೆಗೆ ಮುಂದಾಗಿದ್ದ ರೋಹಿತ್? ಹಾ, ಖಂಡಿತ ಸಭಾ. ಏನಂತಂದ್ರೆ ಕಳೆದ 1 ವಾರದಿಂದಲೂ ಕೂಡ ನಮ್ಗೆ ಗೆರಾವ್ ಆಗ್ತಾ ಇದಾರೆ, ನಮ್ಗೆ ಯಾರು ಪ್ರಚಾರ ಮಾಡಕ್ ಗ್ರಾಮಸ್ಥರ ಅವಕಾಶ ಕೊಡ್ತಾ ಇಲ್ಲ. ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಇದೇ ನಿದರ್ಶನ ಒಳಗಾಗ್ತಾ ಇದೆ. ಆದ್ರಿಂದ ನಮ್ಗೆ ಕ್ಯಾಬ್ ಕೊಡ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಗ್ರಾಮಸ್ಥರ ಮೇಲೆ ಕಾರ್ಯಕರ್ತರು ಅಲ್ಲೇಗೆ ಮುಂದಾಗ್ತಾರೆ. ಇದಾದ ನಂತರ ನಮ್ ಮೇಲೆ ಏನು ಕಲೆ ಮಾಡ್ತಾ ಇದಾರೆ ಅನ್ನೋ ಕಾರಣಕ್ಕಾಗಿ ಕುಪಿತಗೊಂಡ ಗ್ರಾಮಸ್ಥರು ಅವ್ರ ಮೇಲೆ ಮಾಡುವಂತದ್ದು. ಸಭಾ, ಓಕೆ ರೋಹಿತ್, ಥ್ಯಾಂಕ್ ಯು ನಿಮ್ಮೆಲ್ಲ ಮಾಹಿತಿ.